ಬಿಕ್ಕಳಿಸ್ತಾರೆ ಅಂತಾರೆ. ಇದನ್ನೇ ಬಿಕ್ಕಳಿಕೆ ಅನ್ನೋದು. ಇವರು ಕಿಡ್ನಿ ಫೇಲ್ಯೂರ್ಗೆ ಏನಾರ ಹೋಗಿದ್ದಾರಾ ಅಂತ ಒಂದು ಬಾಯಿಗೆ ಒಂಚೂರು ಬೆಲ್ಲ ಹಾಕೋ, ಸಕ್ಕರೆ ಹಾಕೋ, ಇಲ್ಲದ್ರೆ ನೀರು ಕುಡಿ ಅಂತಾರೆ. ಆದ್ರೂ ನಿಲ್ಲೇ ಇಲ್ಲ. 5 ದಿನ ಆದ್ರೂ ನಿಲ್ತಾ ಇಲ್ಲ. ನಮ್ ಟೆನ್ಷನ್ ನಾವಿರ್ತೀವಿ. ನೆಕ್ಸ್ಟ್ ಡೇ ಏನ್ ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಹೋದ್ರೆ ಆರಾಮ ಮಲಗಿದ್ರು. ಸರ್, ಈಗ ಕೆಲವರು ಬಿಕ್ಕಳಿಸ್ತಾನೆ ಇರ್ತಾರೆ. ಸೊ ಅವಾಗ ನೀರ್ ಕುಡಿದ್ರೆ ಕೆಲವ್ರಿಗೆ ಸರಿ ಹೋಗುತ್ತೆ. ಇನ್ನು ಕೆಲವ್ರಿಗೆ ಏನಾದ್ರೂ ತಿನ್ಬೇಕು ಅಂತ ಆಸೆ ಆಗಿರ್ಬೇಕು, ಅದಕ್ಕೆ ಬಿಕ್ಕಳಿಕೆ ಬಂದಿದೆ ಅಂತ ಹೇಳ್ತಾರೆ. ಬಿಕ್ಕಳಿಕೆ ಅಂದ್ರೆ ಏನು, ಯಾವ ಸಂದರ್ಭದಲ್ಲಿ ನಮಗ್ ಬರುತ್ತೆ, ಸೊ ಅದರಿಂದ ಏನಾದ್ರೂ ಪ್ರಾಬ್ಲಮ್ ಆಗೋ ಚಾನ್ಸಸ್ ಇರುತ್ತೆ, ಏನಾದ್ರೂ ಉಸಿರಾಟ ತೊಂದ್ರೆ ಹಾಗೇನಾದ್ರೂ ಆಗೋ ಚಾನ್ಸಸ್ ಇರುತ್ತೆ? ಅಮ್ಮ, ಇದೊಂದು ಸಾಮಾಜಿಕವಾಗಿ ಬಳಕೆ. ನಾನು ಚಿಕ್ಕ ಹುಡುಗನ ನೋಡಿದ್ದೀನಿ, ಬಿಕ್ಕಳಿಸಿದರೆ ಯಾರೋ ನೆಂಟರು ಬರ್ತಾರೆ ಅಥವಾ ನಿಮಗೆ ತೀರಾ ಬೇಕಿರೋರು ಯಾರೋ ನಿಮ್ಮನ್ನು ನೆನೆಸ್ಕೊಳ್ತಾರೆ ಅಂತಾರೆ. ಬಿಕ್ಕಳಿಕೆ ಅಂದರೆ ಏನು ಡಾಕ್ಟ್ರೆ? ವೆರಿ ಸಿಂಪಲ್. ನಮ್ಮ ಅಬ್ಡಾಮನ್ ಅಂತೀವಿ, ಇದು ಚೆಸ್ಟ್ ಅಂತೀವಿ. ಈ ಎರಡಕ್ಕೂ ಮಧ್ಯೆ ಒಂದು ಮಸಲ್ ಇದೆ, ಡಯಾಫ್ರಮ್ ಅಂತೀವಿ ನಾವು. ಆ ಡಯಾಫ್ರಮ್ಗೆ ಒಂದು ನರ್ವ್ ಇದೆ, ಅದು ಫ್ರೀನಿಕ್ ನರ್ವ್ ಅಂತೀವಿ ನಾವು. ಈ ಡಯಾಫ್ರಮ್ಮು ಅದು ಕಾಂಟ್ರಾಕ್ಟ್ ಆಗಿ ಹಿಂಗೆ ಮಾಡಿದಾಗೆ ಬಿಕ್ಕಳಿಸ್ತಾರೆ ಅಂತಾರೆ. ಇದನ್ನೇ ಬಿಕ್ಕಳಿಕೆ ಅನ್ನೋದು. ಯಾಕೆ ಬಿಕ್ಕಳಿಸ್ತಾರೆ ಅಂದರೆ, ನನಗೆ ಮೊದಲು 65 ವರ್ಷದ ಯಾರಾದರೂ ಬಿಕ್ಕಳಿಸ್ಕೊಂಡು ಬಿಕ್ಕಳಿಕೆ ನಿಲ್ತಾನೇ ಇಲ್ಲ ಅಂದಾಗೆ ನನ್ನ ತಲೆಗೆ ಬರುವ ಮೊದಲನೇ ಯೋಚನೆ, ಇವರು ಕಿಡ್ನಿ ಫೇಲ್ಯೂರ್ಗೆ ಏನಾರ ಹೋಗಿದ್ದಾರಾ ಅಂತ. ಬಿಕ್ಕಳಿಕೆ ಕಿಡ್ನಿ ಫೇಲ್ಯೂರ್ನ ಒಂದು ಸಿಂಪ್ಟಮ್ ಅಂತೀವಿ ನಾವು. ಬಟ್ ಇದು ಡಯಾಫ್ರಮ್ ಕಾಂಟ್ರಾಕ್ಟ್ ಮಾಡೋದಕ್ಕೆ ನಾವು ಬಿಕ್ಕಳಿಕೆ ಅನ್ನೋದು. ಯಾಕೆ ಈ ಕಾಂಟ್ರಾಕ್ಟ್ ಆಗುತ್ತೆ ಅಂದರೆ, ನೋಡಿ, ಎಷ್ಟೋ ಸಾರಿ ನಾವು ಊಟ ಮುಂದ್ಮೇಲೆ ಸ್ಟಮಕ್ಕು ಅದ್ರ ಕೆಳಗಡೆ ಇರುತ್ತೆ, ಇರಿಟೇಷನ್ ಆಗುತ್ತೆ ಡಯಾಫ್ರಮ್. ಆ ಇರಿಟೇಷನ್ ಆದಾಗೆ ಇದು ಆಗಿಂದಾಗೆ ಹಿಂಗೆ ಕಾಂಟ್ರಾಕ್ಟ್ ಮಾಡೋದಕ್ಕೆ ಅದಕ್ಕೆ ಬಿಕ್ಕಳಿಕೆ ಅಂತಾರೆ. ಸೊ ಅದು ಕೆಲವು ಸಮಯ ನಾರ್ಮಲ್, ಏನೋ ಬರುತ್ತೆ, ಟೆನ್ಷನ್ನಾಗಿ ಬರುತ್ತೆ. ಅದಕ್ಕೆ ಏನು ಮಾಡಬೇಕು ಅಂದರೆ, ತುಂಬ ಜನ ನಾಟಿ ಔಷಧಿ ಮಾಡ್ಕೋತಾರೆ. ಒಂದು ಬಾಯಿಗೆ ಒಂಚೂರು ಬೆಲ್ಲ ಹಾಕೋ, ಸಕ್ಕರೆ ಹಾಕೋ, ಇಲ್ಲದ್ರೆ ನೀರು ಕುಡಿ ಅಂತಾರೆ, ಅವಾಗ ಸರಿ ಹೋಗುತ್ತೆ ಅಂತಾರೆ. ಇದು ಓಕೆ. ಇನ್ಫ್ಯಾಕ್ಟ್ ನಿಮಗೆ ನಂಬೋದಿಲ್ಲ, ನಮ್ಮ ಅನುಭವದಲ್ಲಿ ನಿಮ್ಗೆ ಹೇಳ್ತೀನಿ. ಒಬ್ಬರು VIP ಪೇಷಂಟು ಮಲ್ಯ ಹಾಸ್ಪಿಟ್ಲ್ ಒಳಗೆ, ಮೊದಲು ಮಲ್ಯ ಇತ್ತು, ಈಗಿಲ್ಲ, ಅಡ್ಮಿಟ್ ಆಗ್ತಾರೆ. ಅವರಿಗೆ ಬಿಕ್ಕಳಿಕೆ ಒಂದು ವಾರದಿಂದ, ಅರೌಂಡ್ 55 ಇಯರ್ ಓಲ್ಡ್. ಅವ್ರು ತೀರ ಆತ್ಮೀಯರು. 3 ದಿನ ಅಡ್ಮಿಟ್ ಆಗ್ತಾರೆ. ಎಲ್ಲ ಟೆಸ್ಟ್ಗಳು ಮಾಡ್ತೀವಿ ನಾವು, ಎಂಡೋಸ್ಕೋಪಿ ಮಾಡ್ತೀವಿ, CT ಮಾಡ್ತೀವಿ, MRI ಮಾಡ್ತೀವಿ. ಏನು ಮಾಡಿದ್ರು ಅದಕ್ಕೆ ನಮ್ಮದೇ ಆದ ಡ್ರಗ್ಸ್ ಇದ್ದಾವೆ. ಆಂಟಾಸಿಡ್ಸ್ ಕೊಡ್ತೀವಿ, ಆಂಟಿಸ್ಪ್ಯಾಸ್ಮೋಡಿಸ್ ಕೊಡ್ತೀವಿ. ಆದರೂ ನಿಲ್ಲೇ ಇಲ್ಲ. 5 ದಿನ ಆದರೂ ನಿಲ್ತಾ ಇಲ್ಲ. ನ್ಯೂರಲಾಜಿಕಲ್ ಕಾಸ್ ಇರ್ಬೋದಾ ಅಂತ ನ್ಯೂರಾಲಜಿಸ್ಟ್ನೂ ಕರ್ಕೊಂಬಂದು ತೋರಿಸ್ತೀವಿ, ಆದರೂ ನಿಲ್ಲಲ್ಲ. ಆದರೆ ನಮಗೆ ಆತಂಕ ಆಗುತ್ತೆ. ನನಗೆ ನನ್ನ ಕ್ಲಾಸ್ಮೇಟ್ ಡಾಕ್ಟರ್ LP ನಾಗರಾಜಯ್ಯ ಅವರು ಆತ್ಮೀಯರು, ಅವ್ರ ಕಡೆಯಿಂದ ನಾನು ಹೋಗಿರ್ತೀನಿ. ಒಬ್ಬರು ನ್ಯೂರೋಫಿಷಿಯನ್ ಕರೆದು ತೋರಿಸ್ತೀವಿ, ನಿಲ್ಲೋದೇ ಇಲ್ಲ. ನಮ್ಮ ಟೆನ್ಷನ್ನ ನಾವಿರ್ತೀವಿ. ನೆಕ್ಸ್ಟ್ ಡೇ ಏನು ಮಾಡೋದು ಅಂತ ಯೋಚನೆ ಮಾಡ್ಕೊಂಡು ಹೋದರೆ ಆರಾಮ ಮಲಗಿದ್ರು. ನಮ್ಗೆ ಆಶ್ಚರ್ಯ ಆಯಿತು, ಏನು ಹೆಂಗೆ ನಿಂತೋಯ್ತು ಅಂದರೆ, ಡಾಕ್ಟ್ರೇ ನೀವುಗಳು ಇಷ್ಟೆಲ್ಲ ಮಾಡಿದ್ರು ನಿಂತಿರಲಿಲ್ಲ. ನನ್ನ ಫ್ರೆಂಡ್ ಬಂದಿದ್ದ ಚಿಕ್ಕಪೇಟೆಯಿಂದ, ಮಂತ್ರದ ಅಕ್ಷತೆ ತಂದು ನನ್ನ ಬಾಯಾಗ ಹಾಕ್ದ, ನಿಂತೋಯ್ತು ಅಂದರು. ಸೊ ದಿಸ್ ಈಸ್ ಸೈಕಲಾಜಿಕಲ್ ಹಿಕ್ಕಪ್ಸ್ ಅಂತೀವಿ ನಾವು. ಸೈಕಲಾಜಿಕಲಿ ಕೂಡ ಬಿಕ್ಕಳಿಕೆ ಬರ್ತವೆ. ಪ್ರಾಬಬಲಿ ಅವ್ರ ಫ್ರೆಂಡ್ ಯಾರೋ ಮಂತ್ರದ ಅಕ್ಷತೆ ಬಾಯಿಗೆ ಹಾಕ್ತಾ ನಿಂತು ಹೋಗುತ್ತೆ. ಸೊ ಭಾಳ ಸಾರಿ ನಮಗೇನಂದರೆ, ಬಿಕ್ಕಳಿಕೆ ಇರೋರಿಗೆ ಒಂದು ಬ್ಲಡ್ ಯೂರಿಯಾ ಕ್ರಿಯಾಟಿನಿನ್ ಮಾಡಿ ಕಿಡ್ನಿ ಫಂಕ್ಷನ್ ನಾರ್ಮಲ್ ಇದೆ ಅಂತ ಗೊತ್ತಾದರೆ ಅಷ್ಟು ಸಾಕು ನಮಗೆ. ನಿಮ್ಮ ಬಿಕ್ಕಳಿಕೆ ನಿಲ್ದಿದ್ರೆ ತಲೆ ಕೆಡಿಸ್ಕೋಬೇಡಿ, ಯಾವುದೋ ಒಂದು ಮಾರ್ಗದಲ್ಲಿ ನಿಲ್ಲುತ್ತೆ. ಬಟ್ ಸುಲಭವಾಗಿ ನಾವು ಹೇಳೋದು ಅಂದರೆ, ಏನಾದರೂ ಬೆಲ್ಲನೋ ಸಕ್ಕರೆನೋ ತಿನ್ನಿ, ನೀರು ಕುಡೀರಿ ಅಂತ ಹೇಳ್ತೀವಿ. ಅದರಿಂದ ಬಿಕ್ಕಳಿಕೆ ಬಗ್ಗೆ ತುಂಬ ಆತಂಕ ಬೇಡ, ನಿಂತು ಹೋಗುತ್ತೆ. ಬಟ್ ಕಿಡ್ನಿ ಫೇಲ್ಯೂರ್ನಾಗಿದೆಯಾ ಇಲ್ಲ ಅನ್ನೋದನ್ನು ರೂಲ್ ಔಟ್ ಮಾಡಿದರೆ ಸಾಕು. ಅದು ನಮ್ಮ ಕೆಲಸ, ನಾವು ಮಾಡ್ತೀವಿ. ನಮ್ಮ ಹತ್ರ ಕರ್ಕೊಂಬಂದಾಗ. ಥ್ಯಾಂಕ್ ಯು.